ನಟಿ ತಾರಾ ಅವರು 1985 ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟವರು. ಇವರ ಮೊದಲ ಚಿತ್ರ ತುಳಸಿದ್ದಳ, ನಂತರ ಆನಂದ್, ನಂತರ ಗುರಿ, ಮನೆಯ ಮಂತ್ರಾಲಯ, ಸಮರದ ಗುಟ್ಟು, ಸುಂದರ ಸ್ವಪ್ನಗಳು, ಸತ್ಕಾರ, ಹೀಗೆ ಅನೇಕ ಸಿನಿಮಾಗಳಲ್ಲಿ ತಾರಾ ಅವರು ನಟಿಸಿದ್ದಾರೆ. ಪೋಷಕ ಪಾತ್ರದಲ್ಲೂ ಕೂಡ ಮಿಂಚಿದ್ದಾರೆ. ಇವರು ಕೊನೆಯದಾಗಿ ನಟಿಸಿರುವ ಸಿನಿಮಾಗಳು ಅಂದ್ರೆ ಹೆಬ್ಬೆಟ್ ರಾಮಕ್ಕ, ಅಥರ್ವ, ಸಿಂಗ, ಆದಿಲಕ್ಷ್ಮಿ ಪುರಾಣ, ಶಿವಾರ್ಜುನ, ಹೀಗೆ ಅದ್ಭುತವಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಚಿರಂಜೀವಿ ಸರ್ಜಾ ಅವರ ಜೊತೆ ಕೊನೆಯ ಬಾರಿ ಶಿವಾರ್ಜುನ ಎಂಬ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನ ಬೇರೆ ಬೇರೆ ಮುಂಬರುವ ಸಿನಿಮಾಗಳಲ್ಲೂ ಕೂಡ ನಟಿಸುತ್ತಿದ್ದಾರೆ. ಜೊತೆಗೆ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿರ್ತಾರೆ. ಅದ್ಭುತವಾದಂತ ನಟಿ ಎನ್ನಬಹುದು. ಇವರಿಗೆ ಈಗ 49 ವರ್ಷ. ಇವರ ಪತಿ ಕೂಡ ತುಂಬಾನೇ ಫೇಮಸ್, ಅದ್ಭುತವಾದ ಛಾಯಾಗ್ರಾಹಕ. ಇವರ ಪತಿಯ ಹೆಸರು ವೇಣುಗೋಪಾಲ್ ಅಂತ. 2005 ದಂಪತಿ ಮದುವೆ ಕೂಡ ಆದ್ರು. 2013 ತಾರಾ ಅವರು ಮುದ್ದಾದ ಮಗುವಿಗೆ ತಾಯಿಯಾದ್ರು. ತಾರಾ ಅವರ ಮಗನ ಹೆಸರು ಕೃಷ್ಣ ಅಂತ. ರಾಜ್ಕುಮಾರ್, ಶಂಕರ್ ನಾಗ್, ವಿಷ್ಣುವರ್ಧನ್, ಅಂಬರೀಶ್, ಅನಂತ್ನಾಗ್, ರವಿಚಂದ್ರನ್, ಶಶಿಕುಮಾರ್, ಟೈಗರ್ ಪ್ರಭಾಕರ್, ಶಿವರಾಜ್ ಕುಮಾರ್, ಹೀಗೆ ದೊಡ್ಡ ದೊಡ್ಡ ಎಲ್ಲಾ ಸ್ಟಾರ್ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಡ್ತಾರೆ. 80 ಮತ್ತು 90 ದಶಕದಲ್ಲಿ ಟಾಪ್ ನಟಿಯಾಗಿ ತಾರಾ ಅವರು ಮಿಂಚಿದ್ದಾರೆ. ಅದ್ಭುತವಾದ ಅವಾರ್ಡ್ಗಳನ್ನು ಕೂಡ ಗೆದ್ದಿದ್ದಾರೆ. ನಟಿ ತಾರಾ ಅವರ ಫ್ಯಾಮಿಲಿ ಅಪರೂಪದ ಕ್ಷಣಗಳನ್ನು ನೀವು ಇಲ್ಲಿ ನೋಡಬಹುದು. ತಾರಾ ಅವರಿಗೆ ಈಗಲೂ ಕೂಡ ಅನೇಕ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅನೇಕ ಒಳ್ಳೆ ರೀತಿ ಕೆಲಸಗಳನ್ನು ಕೂಡ ಮಾಡ್ತಾರೆ. ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ನಟಿ ತಾರಾ ಅವರು 1985 ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟವರು. ಇವರ ಮೊದಲ ಚಿತ್ರ ತುಳಸಿದ್ದಳ, ನಂತರ ಆನಂದ್, ನಂತರ ಗುರಿ, ಮನೆಯ ಮಂತ್ರಾಲಯ, ಸಮರದ ಗುಟ್ಟು, ಸುಂದರ ಸ್ವಪ್ನಗಳು, ಸತ್ಕಾರ, ಹೀಗೆ ಅನೇಕ ಸಿನಿಮಾಗಳಲ್ಲಿ ತಾರಾ ಅವರು ನಟಿಸಿದ್ದಾರೆ. ಪೋಷಕ ಪಾತ್ರದಲ್ಲೂ ಕೂಡ ಮಿಂಚಿದ್ದಾರೆ. ಇವರು ಕೊನೆಯದಾಗಿ